नमस्कार वीडियो नोड़ आत्मीय वीक्षक विद्यार्थी बलग के हृदयपूर्वक धन्यवाद कंप्यूटर वर्ष कोर्स हे क्लास हेकोड़ी सर इवत हे क्लास हेल्ता ना हिंदी वीडियो नोड़े सर निम्ब प्रति वीडियो ना प्रतिदिन नोड़ कंप्यूटर शिक्षण कली दयु वीडियो सब्सक्राइब बटन का सब्सक्राइब्री बाजून बेल घंटी बरत मेल घंटी बारिट साकु ना प्रति वीडियो निम्ब फोन मेले मत निम्ब कंप्यूटर मेले नोटिफिकेशन बरता है मन कुछ ना प्रति वीडियो नो कंप्यूटर शिक्षण कलियब कंप्यूटर शिक्षण संपूर्ण वाद ना नम संस्था कंप्यूटर सर्टिफिकेट कूड़ा को कंप्यूटर सर्टिफिकेट बेगू निम्बे उद्योग के अंदे ऐनमु यहाँ पड़ीप अंदर वीडियो डिस्क्रिप्शन इंस्टाग्राम लिंक कूड़ा को इंस्टाग्राम लिंक ऐनप अगर गुरु नैनेक्स अंत निम्बे स्क्रीन मेले कहते हैं गुरु नैनेक्स इंस्टाग्राम ऐडी अल्ली कॉन्टैक्ट सर्टिफिकेट पड़ी नोड़ ना यहाँ माइक्रोसॉफ्ट वर्ड के मत माइक्रोसॉफ्ट वर्ड वर्ड प्रति मेनू संपूर्ण महित कलस्ता हूँ दय प्रति वीडियो रीतिया नो कंप्यूटर शिक्षण संपूर्ण कलता नानेनमी स्टार्ट होंगे ये साफ्टवेर ओपन अरे स्टार्ट होंगे माइक्रोसॉफ्ट ऑफिस वर्ड ओपन ओपन निम्हे माइक्रोसॉफ्ट ऑफिस वर्ड पूर्ति इंटरफेस का नान हिंदी क्लास इले फॉन्ट पैराग्राफ्स ना यहाँ रीतिया केसबूद उपयोगस्कबूद संपूर्ण महित नानु हिंदी वीडियो अंदरे 18ने क्लास तिळिसिकोट्टिदीनि दयविट्टु एल्ला क्लास वीडियो नोडबेकागिद्दु 1ने क्लास 19ने क्लास वरेगू वीडियो नोडबेकागित्तु अंद्रे एल्लि सिक्तो निमगे वीडियो डिस्क्रिप्शन ओळगू कूड नानु एल्ला तरहद वीडियोस लिंक कूड अल्लि कोट्टिर्तीनि अल्लिंद नीवु एनु माडबहुदु वीडियोस नोडि कंप्यूटर शिक्षणवन्न कलियबहुदु नावु इवत्तु कलियोण पैराग्राफ्स नावु याव रीतियागि इवेल्ल एनेन केलस माड्तावे अन्नोदु कूड निमगे इल्लि तोर्स को नोड़ो यहाँ मदद ना फॉन्ट नोड़ी इवतु प्याराग्राफ्स यहाँ ना किलस अल्सकोता मोदी के नानी ऐन टाइपिंग नानी वो टाइपिंग अक्षर कॉपी मे इकोतनी कूड़ा इटकोबिडबू अदे प्रॉब्लम कूड़ा आगोदी अगर तिल्सको अनुकूल आगत नानु इल्लिंद अक्षर कॉपी मोता ओके प्याराग्राफ्स ऐन केस कमर्स अोर्सकोता यहाँ रीतिया ना उपयोगस्कबूद इवेल यलस बर्ताव इवमिंग हे यूज कमी तोर्सकोता ओके नानी रीतिया ना टाइपिंग कूड़ा इटकीन इधरद अक्षर दौड़े सेलेक्ट मू नान इंक्रीज द फॉन्ट मेले क्लिक अक्षर दौड़कोबूद ओके नेक्स्ट एंटर मूर प्याराग्राफ्स इटकोन ओके नेक्स्ट रीतिया ना टाइपिंग मूवेन केस अंद्रेन केस नानी प्याराग्राफ्स रीतिया इटकोबिड़ती ओके रीतिया इटकोबिटिर्तीन ओके स्पेस कूड़ा नान जास्त इटकीन नेक्स्ट इले मोदी ना नोड़ इन केस ऐन केस डिफाइन न्यू बुलेट्स अंदर बुलेट्स को नंबर्स आगेबू रीतिया ना सेलेक्ट मू बुलेट्स को सर अंदर नहीं मेले क्ली रीतिया एरो कीज कूड़ाबी को तिळ्ताया सर रीतिया एरो कीज दौड़े सेलेक्ट मू अदरद कलर कूड़ा नहीं बदलाणेनबूद तिळिता कलर्स कूड़ा अदर जो दौड़े रीतिया इनक्रीज द फॉन्ट मेले क्लिक बुलेट्स दौड़ मत सारबू सर रीतिया बुलेट्स इष्ट बुलेट्स नानते सेलेक्ट मू मत बुलेट्स मेले क्लिक ओके क्लिक डिफाइन न्यू बुलेट्स अंत मेले क्लिक साकु नहीं पिक्चर्स अथवा सिंबल्स इष्ट सिंबल्स तक हलवर सिंबल्स बरता है रीतिया बुलेट्स इटकोबिडब नो सर नन बे नन फोटोस मत अदर मेले क्लिक मत हमको डिफाइन ए न्यू बुलेट मेले हम पिक्चर्स अंत मेले क्लिक इल्लिंद गो अंत ओके बेरे पिक्चर्स बेर मेले सेलेक्ट मू अथवा इल्लिंद इंपोर्ट अंत निम्हे इष्ट इमेज अदन सेलेक्ट मू आड अंत रीतिया बरते फोटो इलेलू बंद नोड़ बुलेट्स आगे बंद ओके नोड़ी रीतिया ना फोटोसून बुलेट्स अप्लाई
ತಿಳ್ತಾ ಇದೀಯಾ ನಾವು ಏನ್ ಮಾಡ್ತೀವಿ ಬುಲೆಟ್ಸ್ ಅನ್ನು ಅಪ್ಲೈ ಮಾಡಬಹುದು ಮತ್ತೆ ನಂಬರ್ಸ್ ಗಳನ್ನು ಬೇಕಲ್ಲ ಸರ್ ಮತ್ತೆ ಈ ತರ ಇಮೇಜ್ ತಗೊಳ್ಳೋದು ಗೊತ್ತಾಯ್ತು ಮತ್ತೆ ಈ ರೀತಿಯಾದ ಸಿಂಬಲ್ಸ್ ಗಳನ್ನು ಕೂಡ ನೀವು ಆಡ್ ಮಾಡಬಹುದು ಓಕೆ ಇದನ್ನ ಬಿಟ್ಟು ಬೇರೆ ಸಿಂಬಲ್ಸ್ ಗಳನ್ನು ಕೂಡ ಆಡ್ ಮಾಡಿದಾಗ ನೀವು ಚೇಂಜ್ ಎ ಲಿಸ್ಟ್ ಮೇಲೆ ಹೋದಾಗಲೂ ಕೂಡ ಈ ರೀತಿಯಾಗಿ ಲಿಸ್ಟ್ ಕೂಡ ಇದಿರುತ್ತೆ ನಿಮಗೆ ಯಾವುದು ಬೇಕ ಅದನ್ನ ಅಪ್ಲೈ ಮಾಡಬಹುದು ಸಪೋಸ್ ಡಿಫೈನ್ ನ್ಯೂ ಬುಲೆಟ್ಸ್ ಅಂದಾಗ ಇಲ್ಲಿ ಸಿಂಬಲ್ಸ್ ಮೇಲೆ ಹೋದ್ರೆ ಈ ರೀತಿಯಾದಂತ ಸಿಂಬಲ್ಸ್ ಗಳನ್ನು ನಾವು ನೋಡಬಹುದು ಮತ್ತೆ ಇಲ್ಲಿ ಸಿಂಬಲ್ಸ್ ಅಂತ ಇರುತ್ತೆ ಮತ್ತೆ ಇಲ್ಲಿ ಹಲವಾರು ಸಿಂಬಲ್ಸ್ ಗಳನ್ನು ಕೂಡ ನಿಮಗೆ ಇಲ್ಲಿ ಕಾಣಿಸ್ತಾ ಇರುತ್ತೆ ನೋಡಬಹುದು ಈ ರೀತಿಯಾದಂತ ಸಿಂಬಲ್ಸ್ ಗಳನ್ನು ಕೂಡ ನೀವು ಏನು ಮಾಡಬಹುದು ಉಪಯೋಗಿಸ್ಕೊಬಹುದು ನಿಮಗೆ ಯಾವಾಗ ಬೇಕು ಆ ಸಿಂಬಲ್ಸ್ ಅನ್ನು ನೀವು ಏನು ಮಾಡಬಹುದುಪ್ಪ ಅಂದ್ರೆ ಏನು ಮಾಡಬಹುದು ಇಲ್ಲಿ ಸಿಂಬಲ್ಸ್ ಗಳನ್ನು ಇಟ್ಕೊಂಡು ಕೆಲಸ ಗಳನ್ನು ಮಾಡಬಹುದು ತುಂಬಾ ಈಜಿ ಆಗಿರುತ್ತೆ ತಿಳಿತಾ ಇದೆನಾ ಹೇಳೋದು ಗೊತ್ತಾಗ್ತಿದ್ಯಾ ಅಲ್ವಾ ಓಕೆ ನೆಕ್ಸ್ಟ್ ಇದನ್ನೇ ಸೆಲೆಕ್ಟ್ ಮಾಡ್ಕೊಂಡು ಸೌಂಡ್ ಕೂಡ ನೀವು ಮಾಡಿ ಇಟ್ಕೊಂಡು ಬಿಡಬಹುದು ಓಕೆ ಈ ಮೆನು ಗೊತ್ತಾಯ್ತು ಇಲ್ಲಿ ಎದಕ್ಕೆ ಯೂಸ್ ಮಾಡ್ತೀವಿ ಇದು ಬುಲೆಟ್ಸ್ ಕೊಡ್ಲಿಕ್ಕೆ ಸರ್ ಈ ಬುಲೆಟ್ಸ್ ಕೊಟ್ಟಿರುವಂತ ಬುಲೆಟ್ಸ್ ಗಳನ್ನು ತೆಗಿಬೇಕಲ್ಲ ಸರ್ ಏನು ಮಾಡಬೇಕಂದ್ರೆ ಮತ್ತೆ ನೀವು ಈ ಬುಲೆಟ್ಸ್ ಮೇಲೆ ಹೋಗ್ಬಿಟ್ಟು ಇಲ್ಲಿಂದ ನನ್ ಅಂತ ಬರುತ್ತೆ ಅದರ ಮೇಲೆ ಹೋದ್ರೆ ಸಾಕು ಎಲ್ಲಾ ಬುಲೆಟ್ಸ್ ಗಳು ಹಾಕಿರುವಂತ ಬುಲೆಟ್ಸ್ ಗಳು ಸಂಪೂರ್ಣವಾಗಿ ಹೋಗ್ಬಿಡುತ್ತೆ ಮತ್ತೆ ಇನ್ನೊಂದು ಇದೆ ಇಲ್ಲಿ ಕಾಣಿಸ್ತಾ ಇದೆ ಏನ್ ಕಾಣಿಸ್ತಾ ನಂಬರಿಂಗ್ ಅಂತ ಬರ್ತಾ ಇದೆ ಅಂದ್ರೆ ಇಲ್ಲಿ 1 2 3 ಮತ್ತೆ ರೋಮನ್ ಅಂಕಿಗಳನ್ನು ಕೂಡ ನೀವು ಕೊಡಬಹುದು ಸೆಲೆಕ್ಟ್ ಮಾಡ್ಕೊಳ್ಳೋದು ನೀವು ಏನ್ ಮಾಡ್ಬೇಕು ಇದರ ಮೇಲೆ ಹೋಗಿ ಇಲ್ಲಿ 1 2 3 ಫಸ್ಟ್ ಸೆಕೆಂಡ್ ಥರ್ಡ್ ಅಂತಾನೂ ಕೂಡ ಬರುತ್ತೆ 1 2 3 ಬೇಕಂದ್ರೆ ಕೊಡಬಹುದು ABCD ಬೇಕಂದ್ರೂ ಕೂಡ ಕೊಡಬಹುದು ಡಿಫೈನ್ ನ್ಯೂ ಬುಲೆಟ್ಸ್ ಫಾರ್ಮ್ಯಾಟ್ ಮೇಲೆ ನೀವು ಹೋದಾಗನೂ ಕೂಡ ಇಲ್ಲಿನೂ ಕೂಡ ಸೇಮ್ ಇರುತ್ತೆ ನೀವು ಏನು ಮಾಡಬಹುದು ಫಾಂಟ್ ಅನ್ನು ಚೇಂಜಸ್ ಮಾಡ್ಕೊಬಹುದು ಮತ್ತೆ ನಿಮಗೆ ಬೇಕಾಗಿರುವಂತ ಫಾಂಟ್ಸ್ ಗಳನ್ನು ತಗೋಬಹುದು ನೆಕ್ಸ್ಟ್ ಇಲ್ಲಿಂದ ಸೈಜ್ 1 2 3 ABCD ಈ ರೀತಿಯಾಗಿನೂ ಕೂಡ ಕೊಡಬಹುದು ಬೇಕಾಗಿರುವಂತದನ್ನ ಕೊಡಬಹುದು ಓಕೆನಾ ನೆಕ್ಸ್ಟ್ ಕ್ಲೋಸ್ ಮಾಡ್ತಾ ಇದೀನಿ ಇದನ್ನೇ ಕ್ಲೋಸ್ ಮಾಡ್ಕೊಳ್ಳೋಣ ಇನ್ನೊಂದು ಸರ್ತಿ ಇಲ್ಲಿಂದ ನಂಬರ್ಸ್ ಗಳು ಮತ್ತೆ ರೋಮನ್ ಅಂಕಿನೂ ಕೂಡ ನಾವು ಕೊಡಬಹುದು ಮತ್ತೆ ಇದು ಸೈಜ್ ದೊಡ್ಡದಾಗಬೇಕಾಗಿತ್ತು ಅಂದ್ರೆ ಜಸ್ಟ್ ಇದರ ಮೇಲೆ ಕ್ಲಿಕ್ ಮಾಡ್ಕೊಂಡು ಸೈಜ್ ದೊಡ್ಡದು ಮಾಡಬಹುದು ಮತ್ತೆ ಸಣ್ಣದು ಕೂಡ ಮಾಡಬಹುದು ತುಂಬಾ ಈಜಿ ಆಗಿರುತ್ತೆ ಓಕೆನಾ ನೆಕ್ಸ್ಟ್ ಅದರ ಜೊತೆಗೆ ನಾವು ಮುಂದೆ ನೋಡಿದಾಗ ಇಲ್ಲಿ ಇನ್ನೊಂದು ಕಾಣಿಸ್ತಾ ಇರುತ್ತೆ ಏನಂತ ಕಾಣಿಸ್ತಾ ಇದೆ ಇಲ್ಲಿ ಲೈಬ್ರರಿ ಲಿಸ್ಟ್ ಅಂತ ಕಾಣಿಸ್ತಾ ಇದೆ ಇದನ್ನು ಕೂಡ ನಾವು ಏನು ಮಾಡ್ತೀವಿ ಬ್ರಾಕೆಟ್ ಒಳಗೆ ಬರುತ್ತೆ ಇಲ್ಲಿ ಇಷ್ಟೊತ್ತಕ ನಾವು ನೋಡಿದಾಗ ಈ ಬುಲೆಟ್ಸ್ ಅಲ್ಲಿ ನೋಡಿದಾಗ ಏನಕ್ಕೆ ಕಾಣಿಸ್ತಾ ಇತ್ತು ಯಾವುದೇ ರೀತಿಯಿಂದ ಬುಲೆಟ್ಸ್ ಗಳು ಮತ್ತೆ ಈ ತರ ಬ್ರಾಕೆಟ್ ಬರ್ತಾ ಇತ್ತು ಮತ್ತೆ ಇಲ್ಲಿ ಏನಾಗ್ತಾ ಇರುತ್ತೆ ಅಂದ್ರೆ ನೀವು ಅಡಿಷನಲ್ ಈ ರೀತಿಯಾದಂತಹ ಒಂದು ಆರ್ಟಿಕಲ್ 2 ಆರ್ಟಿಕಲ್ 1 ಅಂತಾನು ಕೂಡ ನೀವು ಏನ್ ಮಾಡಬಹುದು ಈ ರೀತಿಯಾಗಿ ಆರ್ಟಿಕಲ್ಸ್ ಗಳನ್ನು ಕೂಡ ನೀವು ಇಲ್ಲಿ ಬುಲೆಟ್ಸ್ ಆಗಿ ಕನ್ವರ್ಟ್ ಮಾಡ್ಕೊಂಡು ಆಡ್ ಮಾಡಬಹುದು ಗೊತ್ತಾಗ್ತಿದ್ಯಾ ನೆಕ್ಸ್ಟ್ ಇಲ್ಲಿಂದಾನೆ ತಗೋಬಹುದು ನೆಕ್ಸ್ಟ್ ಚೇಂಜ್ ಎ ಲಿಸ್ಟ್ ನ್ಯೂ ಆಡ್ಸ್ ನ್ಯೂ ಸಿಂಬಲ್ ಅಂತ ಕೂಡ ನೀವು ಅಪ್ಲೈ ಮಾಡಬಹುದು ಈ ರೀತಿಯಾಗಿ ಸಿಂಬಲ್ಸ್ ಗಳನ್ನು ಕೊಡ್ಲಿಕ್ಕೆ ನಾವು ಇದನ್ನ ಯೂಸ್ ಮಾಡ್ಕೋಬೇಕು ಗೊತ್ತಾಗ್ತಿದ್ಯಾ ನೆಕ್ಸ್ಟ್ ಇನ್ನೊಂದು ಕೂಡ ಇದನ್ನು ಕೂಡ ಸೇಮ್ ಇರುತ್ತೆ ಇದ್ರೊಳಗೂ ಕೂಡ ಸ್ವಲ್ಪ ಹೆಡ್ಲೈನ್ ಮತ್ತೆ ಈ ರೀತಿಯಾಗಿ ಹೆಡ್ಲೈನ್ಸ್ ಗಳನ್ನು ಕೂಡ ಬರ್ತಾ ಇರತ್ತೆ ಯೂಸ್ ಮಾಡ್ಕೋಬೇಕು ನೆಕ್ಸ್ಟ್ ನೀವು ಕೆಳಗಡೆ ಏನ್ ಕೆಲಸ ಮಾಡ್ತಾವ ಸರ್ ಅನ್ನೋದು ಕೂಡ ನೋಡೋದಾದ್ರೆ ಇದನ್ನ ಸಂಪೂರ್ಣವಾಗಿ ಸೆಲೆಕ್ಟ್ ಮಾಡಿ ನಾನು ಇಲ್ಲಿಂದ ಬುಲೆಟ್ಸ್ ನನ್ ಅಂತ ಹೇಳ್ತೀನಿ ಹೋಗ್ಬಿಡ್ತದೆ ಓಕೆ ಇದೇನ್ ಕೆಲಸ ಮಾಡ್ತಾವಪ್ಪ ಇದು ಮೇಲ್ಗಡೆ ಅಂದ್ರೆ ಇದು ಟ್ಯಾಬ್ ಅನ್ನ ಫ್ರೆಶ್ ಮಾಡ್ತೀವಿ ನಾವು ಓಕೆ ಇಂಡೆಕ್ಸ್ ಅನ್ನ ಸೆಲೆಕ್ಟ್ ಮಾಡ್ಲಿಕ್ಕೆ ಯೂಸ್ ಮಾಡ್ಕೋತೀವಿ ಅಕ್ಷರಗಳನ್ನ ಮುಂದಕ್ಕೆ ತಗೊಂಡು ಹೋಗುತ್ತೆ ಸಪೋಸ್ ನೀವು ಇಲ್ಲಿಂದ ಕ್ಲಿಕ್ ಮಾಡ್ಕೊಂಡು ಇದರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲೇನಾಗಿರುತ್ತೆ ಈ ತರ ನಾವು ಏನ್ ಮಾಡ್ತೀವಿ ಅಕ್ಷರಗಳನ್ನ ಸರಿಸ್ಕೊಂಡು ಹೋಗುತ್ತೆ ಮತ್ತೆ ಇದು ಹಿಂದಕ್ಕೆ ತಗೊಂಡು ಬರ್ತಾ ಇರತ್ತೆ ಓಕೆ ಈ ತರ ಇಂಡೆಕ್ಸ್ ಗಳನ್ನ ರೆಡಿ ಮಾಡ್ಕೋಬಹುದು ಇಲ್ಲಿಷ್ಟೇ ಬೇಕು ಸರ್ ಮತ್ತೆ ಇದನ್ನು ಕೂಡ ಸ್ವಲ್ಪ ಮುಂದೆ ಹೋಗಬೇಕಾಗಿತ್ತು ಅಂದ್ರೆ ಮತ್ತೆ ನೀವು ಇದನ್ನ ತಗೋಬಹುದು ಹಿಂದಕ್ಕೆ ಬರಬೇಕಾಗಿತ್ತು ಅಂದ್ರೆ ಇದನ್ನ ತಗೊಳ್ಳೋದು ಈ ರೀತಿಯಾಗಿ ನಾವು ಕೆಲಸಗಳನ್ನ ಮಾಡಬಹುದು ತಿಳಿತಾ ಇದನ್ನ ಹೇಳೋದು ಸಪೋಸ್ ಇದನ್ನು ಕೂಡ ತೆಗೆದು ಬಿಡೋಣ ವಾಪಸ್ ಹಿಂದಕ್ಕೆ ತಗೊಂಡ್ಬಿಡ್ತೀನಿ ಎಲ್ಲಾನು ಕೂಡ ಈ ರೀತಿಯಾಗಿ ವಾಪಸ್ ಬಂತು ಓಕೆ ನೆಕ್ಸ್ಟ್ ಅದರ ಜೊತೆಗೆ ಇಲ್ಲಿ ಕೆಳಗಡೆ ಕಾಣಿಸಿರುವಂತಹ ಪ್ಯಾರಾಗ್ರಾಫ್ಸ್ ಏನ್ ಕೆಲಸ ಮಾಡ್ತಾವ ಅಂದ್ರೆ ನೀವು ಸೆಲೆಕ್ಟ್ ಮಾಡ್ಕೊಂಡು ಈಗ ನೋಡಿ ಪ್ಯಾರಾಗ್ರಾಫ್ಸ್ ಇಲ್ಲಿಂದಾನೆ ಕೂಡ ಟೈಪ್ ಆಗ್ತಾ ಇದಾವೆ ಓಕೆ ನಾವು ಇದನ್ನ ಸೆಂಟರ್ ಒಳಗೆ ತಗೋಬೇಕು ಇದನ್ನ ಬ್ಯಾಕ್ ಪೇಸ್ ಮಾಡ್ಕೋತೀನಿ ಒಂದೇ ಕಡೆ ನಾನು ಇಟ್ಕೊಂಡ್ಬಿಡ್ತೀನಿ ನಿಮ್ಗೆ ಗೊತ್ತಾಗಿರುತ್ತೆ ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ ಅನ್ನೋದು ಕೂಡ ಪ್ಯಾರಾಗ್ರಾಫ್ ಇಲ್ಲಿ ಸಂಪೂರ್ಣವಾಗಿ ಗೊತ್ತಾಗ್ಬಿಡುತ್ತೆ ಈಗ ಸಪೋಸ್ ನೋಡಿ ಈ ಕಡೆ ಅಕ್ಷರಗಳು ಕರೆಕ್ಟ್ ಒಂದು ಲೆವೆಲ್ ಆಗಿ ಬರ್ತಾ ಇದೆ ಬಟ್ ಈ ಕಡೆ ಲೆವೆಲ್ ಆಗಿ ಬರ್ತಾ ಇಲ್ಲ ಇವೆರಡು ಕಡೆ ಕರೆಕ್ಟ್ ಆಗಿ ವಿಕ್ಕೋ ಲೆವೆಲ್ ಆಗಬೇಕಾಗಿತ್ತು ಅಂದ್ರೆ ನೀವು ಸೆಲೆಕ್ಟ್ ಅನ್ನು ಮಾಡ್ಕೊಂಡು ಇದನ್ನು ಜಸ್ಟಿಫೈ ಅಂತ ಬರುತ್ತೆ ಕಂಟ್ರೋಲ್ ಜೇನ ಫ್ರೆಶ್ ಮಾಡಿದಾಗ ಎರಡು ಕಡೆ ಅಕ್ಷರಗಳು ನಮ್ಗೆ ಏನಾಗಿರುತ್ತೆ ಈ ರೀತಿಯಾಗಿ ಕರೆಕ್ಟ್ ಆಗಿ ಟೈಪಿಂಗ್ ಮಾಡ್ಲಿಕ್ಕೆ ಅವಕಾಶ ಇರುತ್ತೆ ಈ ರೀತಿಯಾಗಿ ಡಿಸೈನ್ ಆಗಿಬಿಡುತ್ತೆ ಸಪೋಸ್ ಸರ್ ಈಗ ನಾವು ಟೈಪಿಂಗ್ ಮಾಡ್ತಾ ಇರೋದು ಎಂಟರ್ ಮಾಡ್ಕೋತಾ ಇದೀನ ಈ ರೀತಿಯಾಗಿ ನಾನು ಎಂಟರ್ಸ್ ಗಳನ್ನ ಮಾಡ್ಕೋತಾ ಇದೀನಿ ಓಕೆ ಈ ರೀತಿಯಾಗಿ ಎಂಟರ್ ನ ಮಾಡ್ಕೊಂಡಾಗ ಈಗ ನೋಡಿ ಈ ಒಂದ್ ಲೈನ್ ಇಲ್ಲಿಗೆ ಬರ್ತಾ ಇದೆ ನೆಕ್ಸ್ಟ್ ಇಲ್ಲಿಂದ ಒಂದ್ ಲೈನ್ ಇಲ್ಲಿಗೆ ಬರ್ತಾ ಇದೆ ಸಪೋಸ್ ಸರ್ ಈ ಕಡೆ ಬರ್ದಿರುವಂತದ್ದು ಈ ಕಡೆ ಆಗ್ಬೇಕಾಗಿತ್ತು ಅಂದ್ರೆ ನೀವು ಸೆಲೆಕ್ಟ್ ಮಾಡ್ಕೊಂಡು ನೀವೇನ್ ಮಾಡ್ಬೇಕು ಇಲ್ಲೇನ್ ಕಾಣಿಸ್ತಾ ಇದೆ ರೈಟ್ ಓಕೆ ಎಂಗಲ್ ರೈಟಿಗೆ ತಗೊಂಡಾಗ ಕಂಟ್ರೋಲ್ ಈ ಕಡೆ ಬಂದ್ಬಿಡುತ್ತೆ ತಿಳ್ತಾ ಇದೆಯಾ ನೆಕ್ಸ್ಟ್ ಈ ಕಡೆ ಬಂದ್ಬಿಡ್ತದೆ ಸಪೋಸ್ ಈ ಕಡೆ ಬೇಕಾಗಿತ್ತು ಅಂದ್ರೆ ಇದನ್ನ ಅಪ್ಲೈ ಮಾಡ್ಬೇಕು ಇದನ್ ಈ ಕಡೆಯಿಂದ ಸೀರಿಯಲ್ ಆಗಿ ಬೇಕು ಅಂದ್ರೆ ಇದನ್ನ ತಗೋಬೇಕು ಇಲ್ಲ ಸರ್ ಸೆಂಟರ್ ಒಳಗೆ ಬರಬೇಕು ಅಂದ್ರೆ ಹಾಡಗಳನ್ನು ಬರ್ದಿರ್ತಾರೆ ನೋಡಿ ನೀವು ಪೋಯಂಗಳನ್ನ ಬರ್ದಿರ್ತಾರೆ ಆ ರೀತಿಯಾಗಿ ಬೇಕು ಅಂದ್ರೆ ನೀವು ಸೆಂಟರ್ ಒಳಗೆ ಕ್ಲಿಕ್ ಮಾಡಿದ್ರೆ ಕಂಟ್ರೋಲ್ ಇ ಅಂತ ಇರುತ್ತೆ ಶಾರ್ಟ್ಕಟ್ ಕೀನು ಕೂಡ ಅಲ್ಲಿ ಕಾಣಿಸ್ತಾ ಇರತ್ತೆ ನಿಮ್ಗೆ ಗೊತ್ತಾಗ್ತದೆ ಶಾರ್ಟ್ಕಟ್ ಕೀಗಳನ್ನು ಕೂಡ ಕಾಣಿಸ್ತಾ ಇರತ್ತೆ ಅದನ್ನು ಕೂಡ ನೋಡಬಹುದು ನೋಡಿ ಈ ರೀತಿಯಾಗಿ ನಾವು ಸೆಂಟರ್ ಒಳಗೂ ಕೂಡ ಅಕ್ಷರಗಳನ್ನು ತಗೊಳ್ಳಿಕ್ಕೆ ಅದನ್ನ ಯೂಸ್ ಮಾಡ್ತೀವಿ ಅಂದ್ರೆ ನಿಮ್ಗೆ ಗೊತ್ತಾಗ್ಬೇಕು ಯಾಕಪ್ಪ ಅಂದ್ರೆ ಈ ಪ್ಯಾರಾಗ್ರಾಫ್ಸ್ ಯಾವಾಗ ಯೂಸ್ ಆಗುತ್ತೆ ಅನ್ನೋದು ಕೂಡ ನಿಮ್ಗೆ ಇಲ್ಲಿ ಮಾಹಿತಿ ಗೊತ್ತಾಯ್ತು ಅಂದ್ರೆ ನಿಮ್ಗೆ ಯಾವಾಗ ಬೇಕು ಅವಾಗ ನೀವು ಏನ್ ಮಾಡ್ಬೋದು ಇದನ್ನ ಯೂಸ್ ಮಾಡ್ಕೋಬಹುದು ನೆನ್ಪಿಟ್ಕೋಬೇಕು ಯಾವಾಗಾದ್ರೂ ಬಂದಾಗ ಏ ಹೌದಲ್ ಸರ್
ನೆಕ್ಸ್ಟ್ ಇಲ್ಲಿ ಇನ್ನೊಂದು ಕಾಣಿಸ್ತಾ ಇದೆ. ಈಗ ನೋಡಿ ಈ ಮೈಕ್ರೋಸಾಫ್ಟ್ ಮತ್ತೆ ಡಾಕ್ಯುಮೆಂಟ್ಸ್ ಕೆಳಗಡೆ ಏನು ಜಾಗ ಕಾಣಿಸ್ತಿದೆಯಲ್ಲ, ಈ ಜಾಗ ಇನ್ನೂ ಸ್ವಲ್ಪ ಜಾಸ್ತಿ ಲೆಂತ್, ಇನ್ನೂ ಸ್ವಲ್ಪ ಜಾಸ್ತಿ ಮೇಲೆ ಹೋಗಬೇಕು, ಇಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ಜಾಗ ಉಳಿಬೇಕಲ್ಲ ಸರ್ ಅಂದ್ರೆ ಸೆಲೆಕ್ಟ್ ಮಾಡ್ಕೊಂಡು ನೀವು ಏನ್ ಮಾಡಬೇಕು, ಇಲ್ಲಿಂದ ಏನ್ ಕಾಣಿಸ್ತಾ ಇದೆ ಲೈನ್ ಸ್ಪೇಸಿಂಗ್ ಆಪ್ಷನ್ಸ್ ಒಳಗೆ ಬಂದು ತ್ರೀ ಮೇಲೆ ಕೊಟ್ಟರೆ ಈ ರೀತಿಯಾಗಿ ಲೆನ್ ಸ್ಪೇಸಿಂಗ್ ಕೂಡ ನಾವು ತಗೋಬಹುದು. ಇಲ್ಲ ಸರ್ ಬಹಳ ಹತ್ತಿರ ಬರಬೇಕು, ನೀವು ಸೆಲೆಕ್ಟ್ ಮಾಡ್ಕೊಂಡು ಮತ್ತೆ ಲೈನ್ ಸ್ಪೇಸಿಂಗ್ ನೀವು 1.0 ಮೇಲೆ ಕೊಡಬಹುದು. ನೆಕ್ಸ್ಟ್ ಇದಕ್ಕಿಂತ ಸಮೀಪ ಕೊಡಬಹುದಾ, ಇಲ್ಲ ಕೊಡಬಹುದು. ಇಲ್ಲಿ ನೋಡಿ ರಿಮೂವ್ ಅಂತ ಅಂದ್ರೆ ರಿಮೂವ್ ಸ್ಪೇಸ್ ಅಂತ ಬರ್ತಾ ಇದೆ, ಮತ್ತೆ ಇನ್ನೂ ಸ್ವಲ್ಪ ಸಾಣದು ಕೂಡ ಇಲ್ಲಿ ಆಗ್ಬಿಡುತ್ತೆ. ಈ ರೀತಿಯಾಗಿ ನಾವು ಏನ್ ಮಾಡಬಹುದು, ಅಕ್ಷರ ಕೆಳಗಡೆ ಇರುವಂತಹ ಸ್ಪೇಸ್ ಗಳನ್ನ ಅಡ್ಜಸ್ಟ್ಮೆಂಟ್ ಕೂಡ ಜಾಸ್ತಿ ಮಾಡಬಹುದು, ಮತ್ತೆ ಕಡಿಮೆನು ಕೂಡ ಮಾಡ್ಲಿಕ್ಕೆ ನಾವು ಇದನ್ನ ಉಪಯೋಗಿಸ್ಕೋಬೇಕಾಗ್ತದೆ. ಗೊತ್ತಾಗ್ತಿದೆ. ನೆಕ್ಸ್ಟ್ ಇದೆ ಲೈನ್ ಸ್ಪೇಸಿಂಗ್ ಆಪ್ಷನ್ಸ್ ಒಳಗೂ ಕೂಡ ಇದ್ದಿರತ್ತೆ, ನೀವು ಇದನ್ನ ಮ್ಯಾನುವಲ್ ಆಗಿನೂ ಕೂಡ ನೀವು ಮಾಡ್ಕೊಂಡ್ಬಿಡಬಹುದು. ತಿಳಿತಾ ಇದೆಯಾ, ಇದನ್ನೇ ಅಷ್ಟೇನು ಯೂಸ್ ಆಗಲ್ಲ, ಅಷ್ಟೇ ಇಟ್ಕೊಂಡ್ಬಿಡಿ. ಓಕೆ, ಇದೆ ಈ ರೀತಿಯಾಗಿ ಕಮ್ ಕೊಡ್ಬೋದು, ಲಾಸ್ಟ್ ಒನ್ ಇರತ್ತೆ. ಓಕೆ, ಒಂದನ್ನ ಲಾಸ್ಟ್ ತಗೋಬಹುದು ನಾವು. ಗೊತ್ತಾಗ್ತಿದ್ಯಾ? ನೆಕ್ಸ್ಟ್ ಅದ್ರ ಜೊತೆಗೆ ಇದು ಗೊತ್ತಾಯ್ತು. ನೆಕ್ಸ್ಟ್ ಇದೇನ್ ಕೆಲಸ ಮಾಡತ್ತೆ ಅಂದ್ರೆ, ಇದ್ರ ಹಿಂದ್ಗಡೆ ಒಂದು ಕಲರ್ ನ ಫಿಲ್ ಮಾಡ್ಲಿಕ್ಕೆ ನಾವು ಅನುಕೂಲ ಆಗತ್ತೆ. ಓಕೆ, ಅಂದ್ರೆ ಅಕ್ಷರಗಳ ಹಿಂದ್ಗಡೆ ಒಂದು ಕಲರ್ ಬೇಕಾಗಿತ್ತು ಅಂದ್ರೆ ನೀವೇನ್ ಮಾಡ್ಬೋದು, ಇದರ ಮೇಲೆ ಕ್ಲಿಕ್ ಮಾಡ್ಕೊಂಡು ಕಲರ್ಸ್ ಕೂಡ ಕೊಡಬಹುದು. ಬೇಕಾಗಿಲ್ಲ ಅಂದ್ರೆ ನೋ ಕಲರ್ ಮೇಲೆ ಹೋದ್ರೆ ಕಲರ್ ಕೂಡ ಹೋಗ್ಬಿಡತ್ತೆ. ನೆಕ್ಸ್ಟ್ ಅದರ ಜೊತೆಗೆ ಇಲ್ಲಿ ಒಂದು ಬಾಕ್ಸ್ ಕಾಣಿಸ್ತಾ ಇದೆ ನಿಮ್ಗೆ. ಇದೇನ್ ಕೆಲಸ ಮಾಡತ್ತಪ್ಪ ಅಂದ್ರೆ, ಸರ್ ಇದಕ್ಕೆ ಒಂದು ಬಾರ್ಡರ್ ಕೊಡಬೇಕು, ಒಂದು ಬಾಕ್ಸ್ ಅನ್ನು ಅಪ್ಲೈ ಮಾಡಬೇಕಾಗಿತ್ತು ಅಂದ್ರೆ, ನೀವು ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿಂದ ಆಲ್ ಬಾರ್ಡರ್ ಅಂತ ಅಪ್ಲೈ ಮಾಡಿದ್ರೆ ಇದಕ್ಕೊಂದು ಬಾಕ್ಸ್ ಅನ್ನು ಕೂಡ ಕಂಪ್ಲೀಟ್ ಆಗಿ ಬಂದ್ಬಿಡುತ್ತೆ. ಓಕೆ, ಒಂದು ಬಾರ್ಡರ್ ಕೂಡ ಅಪ್ಲೈ ಆಗಿರುತ್ತೆ. ಸರ್ ಬರೀ ಕೆಳಗಡೆ ಅಷ್ಟೇ ಬೇಕು, ಕೆಳಗಡೆ ಅಷ್ಟೇ ಬೇಕಾ, ಇದನ್ನ ಬಾಟಮ್ ಅಂತ ಬರ್ತಾ ಇರತ್ತೆ, ಇದರ ಅಷ್ಟೇ ಕೊಡಿ, ಇಲ್ಲಿ ಅಷ್ಟೇ ಲೈನ್ಸ್ ಬರುತ್ತೆ. ಇಲ್ಲ ಸಂಪೂರ್ಣವಾಗಿ ಬೇಕು ಅಂದ್ರೆ ನೀವೇನ್ ಮಾಡ್ಬೋದು, ಇಲ್ಲಿಂದ ಕ್ಲಿಕ್ ಮಾಡಿಕೊಂಡು ಬಾರ್ಡರ್ ಔಟ್ಲೈನ್ ಬಾರ್ಡರ್ ಕೂಡ ನೀವು ಕೊಡಬಹುದು. ಈ ರೀತಿಯಾಗಿ ಬಾರ್ಡರ್ಸ್ ಗಳನ್ನು ಕೂಡ ನೀವು ಹಾಕಬಹುದು ಡೈರೆಕ್ಟ್ ಆಗಿ. ತಿಳಿತಾ ಇದೆಯಾ? ಸಪೋಸ್ ಬಾರ್ಡರ್ ತೆಗಿಬೇಕಾ, ಓಕೆ, ಅದರ ಮೇಲೆ ಹೋಗ್ಬಿಟ್ಟು ಇಲ್ಲಿಂದ ನೋ ಬಾರ್ಡರ್ ಅಂತ ಕೂಡ ನೀವು ಹೇಳಬೇಕು, ಹೋಗ್ಬಿಡ್ತದೆ. ಸರ್ ಬಾರ್ಡರ್ ಇದೇ ರೀತಿಯಾಗಿ ಬರತ್ತಾ, ಬೇರೆ ಬೇರೆ ರೀತಿಯಾಗಿ ಬರತ್ತಾ? ಇಲ್ಲಿ ಕೆಳಗಡೆ ನೋಡಿದಾಗ ಇಲ್ಲಿಂದ ಡ್ರಾ ಬಾರ್ಡರ್ ಮತ್ತೆ ವ್ಯೂ ಬಾರ್ಡರ್, ಬಾರ್ಡರ್ ಅಂಡ್ ಸೆಡಿಂಗ್ ಅಂತ ಬರುತ್ತೆ. ಇಲ್ಲಿ ಏನ್ ಮಾಡ್ತೀವಿ, ಬಾರ್ಡರ್ಸ್ ಗಳನ್ನು ಕೂಡ ಕೊಡಬಹುದು, ಮತ್ತೆ ಇದನ್ನ ರಿಮೂವ್ ಮಾಡೋದು ಕೂಡ ನಿಮ್ಗೆ ಗೊತ್ತಾಗ್ತಾ ಇದೆ. ಸಪೋಸ್ ಸರ್ ನನಗೆ ಬೇರೆ ರೀತಿಯಾಗಿ ಬಾರ್ಡರ್ಸ್ ಗಳು ಇವೆಲ್ಲ ಡಿಸೈನ್ ಗಳು ಸಿಗ್ತಾವ ಅನ್ನೋದು ಕೂಡ ನಾವು ನೋಡೋದಾದ್ರೆ, ನೀವು ಬಾರ್ಡರ್ ಮೇಲೆ ಹೋದಾಗ ಇಲ್ಲಿಂದ ಡ್ರಾ ಟೇಬಲ್ಸ್ ಅಂತ ಬರುತ್ತೆ, ಹಾರಿಜಾಂಟಲ್ ಲೈನ್ ಮತ್ತೆ ಇಲ್ಲಿಂದ ಬಾರ್ಡರ್ ಅಂಡ್ ಸೆಡಿಂಗ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಇಲ್ಲಿ ಹಲವಾರು ತರದ ಬಾರ್ಡರ್ ಗಳನ್ನು ಕೂಡ ನಾವು ನೋಡ್ತಾ ಇದೀವಿ. ನೋಡಿ, ಇಷ್ಟೆಲ್ಲ ಬಾರ್ಡರ್ಸ್ ಗಳನ್ನು ಕೂಡ ನಾವು ಏನ್ ಮಾಡಬಹುದು, ತಗೋಬಹುದು. ಸರ್ ಬೇರೆ ಬಾರ್ಡರ್ ಬೇಕಾಗಿದೆ ಸರ್ ನನಗೆ, ಕಲರ್ಸ್ ಒಳಗೆ ಬೇಕು ಅಂದ್ರೆ ಕಲರ್ಸ್ ಒಳಗೆ ತಗೋಬಹುದು. ಕಲರ್ಸ್ ಒಳಗೆ ತಗೊಂಡು ನಿಮ್ಗೆ ಬೇಕಾಗಿರುವಂತಹ ಈ ರೀತಿಯಾದಂತಹ ಒಂದು ಬಾರ್ಡರ್ಸ್ ಗಳನ್ನು ಕೂಡ ಅಪ್ಲೈ ಮಾಡಬಹುದು. ಸಪೋಸ್ ಸರ್ ಈ ರೀತಿಯಾಗಿ ಬಾರ್ಡರ್ ಬೇಕಾಗಿಲ್ಲ ನನಗೆ, ಇಲ್ಲಿ ಹೂವ ಹೂವ ಡಿಸೈನ್ ಬೇಕಲ್ಲ ಸರ್ ಅಂದ್ರೆ, ನೀವು ಮತ್ತೆ ಏನ್ ಮಾಡ್ಬೇಕು ಬಾರ್ಡರ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಇಲ್ಲಿ ಕೆಳಗಡೆ ಕಾಣಿಸ್ತಾ ಇರತ್ತೆ, ಇಲ್ಲಿ ನೀವು ನೋಡಬಹುದು ಹಾರಿಜಾಂಟಲ್ ಲೈನ್ ಒಳಗೆ ಕೂಡ ಬರುತ್ತೆ, ಇಲ್ಲಿ ಪ್ಯಾರಾಗ್ರಾಫ್ಸ್ ಕೂಡ ನಾವು ನೋಡ್ತಾ ಇದೀವಿ. ನೆಕ್ಸ್ಟ್ ಇದೆ ಹಾರಿಜಾಂಟಲ್ ಲೈನ್ ಬರುತ್ತೆ ಆಪ್ಷನ್ಸ್ ಮೇಲೆ ಹೋದಾಗ, ನಿಮ್ಗೆ ಆಪ್ಷನ್ಸ್ ಒಳಗೆ ಇದರದ ಲೆಂತ್ ವಿಡ್ತ್ ಕೂಡ ನೀವು ಕಡಿಮೆ ಮಾಡಬಹುದು. ಗೊತ್ತಾಗುತ್ತಾ? ನೆಕ್ಸ್ಟ್ ಇಲ್ಲಿಂದ ಬಾರ್ಡರ್ ಮತ್ತೆ ಸೇಡಿಂಗ್ ಕೂಡ ಬರುತ್ತೆ, ನೀವು ಕಲರ್ ಸೇಡಿಂಗ್ ಕೂಡ ಕೊಡಬಹುದು ಒಳಗಡೆ. ಓಕೆ, ನೆಕ್ಸ್ಟ್ ಇದರ ಒಳಗಡೆ ಬಾಕ್ಸ್ ಮತ್ತೆ ಇಲ್ಲಿಂದ 3D ಶಾಡೋ ಮತ್ತೆ 3D ಇಫೆಕ್ಟ್ ಗಳು ಕೊಡಬಹುದು, ಮತ್ತೆ ಬಾರ್ಡರ್ ಸೈಜ್ ಕೂಡ ನೀವು ಜಾಸ್ತಿ ಮಾಡ್ಕೊಂಡ್ಬಿಡಬಹುದು. ನೆಕ್ಸ್ಟ್ ಆರ್ಟ್ ಒಳಗೆ ಹೋದಾಗ ನಿಮ್ಗೆ ಏನಾಗಿರುತ್ತೆ, ಇಲ್ಲಿ ಹಲವಾರು ರೀತಿಯ ಒಂದು ಸಿಂಬಲ್ಸ್ ಗಳನ್ನು ಕೂಡ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರತ್ತೆ. ಈ ರೀತಿಯಾದಂತಹ ಒಂದು ಸಿಂಬಲ್ಸ್ ಗಳನ್ನು ಕೂಡ ನಿಮಗೆ ಬಾರ್ಡರ್ ಗೆ ಕೊಡಬಹುದು. ಗೊತ್ತಾಗ್ತಿದ್ಯಾ? ಇಲ್ಲಿ ಬಾರ್ಡರ್ ಬರುತ್ತೆ, ಇದಕ್ಕೆ ನೀವು ಏನ್ ಮಾಡಬಹುದು ಲೆನ್ಸ್ ಗಳನ್ನು ಕೂಡ ಕೊಡಬಹುದು. ತಿಳಿತಾ ಇದೆ ಹೇಳೋದ? ಇಲ್ಲಿ ಪೇಜ್ ಒಳಗೆ ಹೋಗಿ ಇಲ್ಲಿಂದ ಬಾರ್ಡರ್ ಮತ್ತೆ ಇದು ಪೇಜ್ ಬಾರ್ಡರ್, ಇದು ಗೊತ್ತಾಗ್ತಿದ್ಯಾ? ನಾವು ಪೇಜ್ ಬಾರ್ಡರ್ ಮಾಡಿದೀವಿ, ಬರೀ ಬಾರ್ಡರ್ ಮೇಲೆ ಹೋದಾಗ ನಮ್ಗೆ ಲೈನ್ಸ್ ಅಷ್ಟೇ ಡಿಸೈನ್ ಒಳಗೆ ಬರುತ್ತೆ, ಲೈನ್ಸ್ ಗಳನ್ನ ಮಾತ್ರ ನಾವು ಏನ್ ಮಾಡಬಹುದು ಬಾರ್ಡರ್ ಆಗಿ ತಗೋಬಹುದು. ಈ ರೀತಿಯಾದಂತಹ ಒಂದು ಎರಡು ಬಾರ್ಡರ್ ಗಳನ್ನ ನಾವು ನೋಡಬಹುದು, ಮತ್ತೆ ಬಾಕ್ಸ್ ಗಳನ್ನು ಕೂಡ ತಗೋಬಹುದು. ಬೇಕಾಗಿಲ್ಲ ಸರ್ ತೆಗಿಬೇಕಾಗಿದೆ ಅಂದ್ರೆ ಕೂಡ ನೀವೇನ್ ಮಾಡಬಹುದು, ಸೆಲೆಕ್ಟ್ ಮಾಡ್ಕೊಂಡು ನೀವೇನ್ ಮಾಡ್ಬೇಕಾಗತ್ತೆ, ಇದ್ರೊಳಗೆ ಹೋಗಿ ನೋ ಬಾರ್ಡರ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡ್ರೆ ಎಲ್ಲಾನು ಕೂಡ ಹೋಗ್ಬಿಡ್ತದೆ. ತಿಳಿತಾ ಇದನ್ನ ಹೇಳೋದ? ಈ ರೀತಿಯಾದಂತ ನಾವ್ ಏನ್ ನೋಡಿದೀವಿ, ಪ್ಯಾರಾಗ್ರಾಫ್ಸ್ ಒಳಗಡೆ ಯಾವ ರೀತಿಯಾಗಿ ಕೆಲಸ ಮಾಡಬಹುದು, ಮತ್ತೆ ಇವೆಲ್ಲ ಆಪ್ಷನ್ಸ್ ಗಳನ್ನ ಯಾವ ರೀತಿಯಾಗಿ ಉಪಯೋಗಿಸ್ಕೋಬಹುದು ಅನ್ನೋದು ಒಂದು ನಿಮ್ಗೆ ಗೊತ್ತಾಗಿದೆ ಅನ್ಕೋತಾ ಇದೀನಿ. ನೆಕ್ಸ್ಟ್ ಅದ್ರ ಜೊತೆಗೆ ಇಲ್ಲೊಂದು ಕಾಣಿಸ್ತಾ ಇದೆ, A to Z ಅಂತ ಬರ್ತಾ ಇದೆ. ಅವಾಗ ನಾವ್ ಏನ್ ಮಾಡ್ತೀವಿ, ಆಲ್ಫಾಬೆಟಿಕಲ್ ಆಗಿ ತೋರಿಸ್ಕೊಡತ್ತೆ. ಅದನ್ನ ಸೆಲೆಕ್ಷನ್ ಮಾಡ್ಕೊಂಡು ನಾನು ಏನ್ ಮಾಡ್ತೀನಿ, ಏನಿದ ಇದ್ರ ಮೇಲೆ ಅಂದ್ರೆ ಕ್ಲಿಯರ್ ಫಾರ್ಮೆಟ್ ಮೇಲೆ ಕ್ಲಿಕ್ ಮಾಡ್ತೀನಿ, ಹೋಗ್ಬಿಡ್ತದೆ. ಎಲ್ಲಾ ಸೆಲೆಕ್ಟ್ ಮಾಡ್ಕೊಳ್ಳೋಣ, ಇಲ್ಲಿಂದ ಏನ್ ಮಾಡ್ತೀನಿ ನಾನು ಕ್ಲಿಯರ್ ಫಾರ್ಮೆಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಈಗ ನೋಡಿ, ಸಪೋಸ್ ನಾನು ಈ ರೀತಿಯಾಗಿ ಅಕ್ಷರಗಳನ್ನ ಇಟ್ಕೋತಾ ಇದೀನಿ ನೋಡಿ. ಓಕೆ, ಈ ರೀತಿಯಾಗಿ ನೀವು ಹೆಸರುಗಳಾಗಿರ್ಬೋದು ಅಥವಾ ಏನಾದರೂ ಒಂದು ಸೆಂಟೆನ್ಸ್ ಗಳನ್ನ ನೀವು ಬರ್ದಿರ್ತೀರಿ ಅಂತ ಅನ್ಕೋರಿ, ಹೌದಾ? ಅವಾಗ ನನ್ಗೆ ಏನ್ ಮಾಡ್ಬೇಕಾಗಿದೆ, ಸೀರಿಯಲ್ ವೈಸ್ ABCD ವೈಸ್ ಅಕ್ಷರಗಳನ್ನ ನೋಡ್ಬೇಕು ಸರ್. ABCD ವೈಸ್ ಸೀರಿಯಲ್ ವೈಸ್ ನಮ್ಗೆ ಏನಾಗ್ಬೇಕು ಇಲ್ಲಿಂದ ಗೊತ್ತಾಗ್ಬೇಕಾಗಿದೆ ಸರ್ ಅಂದ್ರೆ, ನೀವೇನ್ ಮಾಡ್ಬೇಕು, ಈಗ ಎಂ ಫಸ್ಟ್ ಇದೆ, ಇದ್ರೊಳಗೆ ಎಂ ಫಸ್ಟ್ ಬರೋದಿಲ್ಲ, ABCD ವೈಸ್ ಬರ್ಬೇಕಿದು. ಅವಾಗ ನೀವು ಇದನ್ನ ಸೆಲೆಕ್ಟ್ ಮಾಡ್ಕೊಂಡು ನೀವೇನ್ ಮಾಡ್ಬೇಕು ಇಲ್ಲಿಂದ ಇದರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಸಾಕು, ಏನಾಗಿರುತ್ತೆ, ಪ್ಯಾರಾಗ್ರಾಫ್ ಮತ್ತೆ ಟೆಕ್ಸ್ಟ್ ಅಂತ ಇರತ್ತೆ, ಪ್ಯಾರಾಗ್ರಾಫ್ಸ್ ಇದೆ, ಇಲ್ಲಿಂದ ಟೆಕ್ಸ್ಟ್ ಅಂತ ಕೂಡ ಬರ್ತಾ ಇದೆ, ನಂಬರ್ಸ್ ಕೂಡ ತಗೋತಾ ಇದೀವಿ, ಟೆಕ್ಸ್ಟ್ ಅಷ್ಟೇ ಬೇಕು. ಓಕೆ ಮಾಡ್ಕೊಂಡಾಗ ನಾವು ಏನಾಗಿರತ್ತೆ, ಇವಾಗ A ಅನ್ನೋದು ಮೇಲ್ಗಡೆ ಬಂದಿರತ್ತೆ. ಓಕೆ, ಬನ್ನಿ.
ನೀವೇನ್ ಮಾಡಬಹುದು ಎ ಬಿ ಸಿ ಡಿ ಮೇಲ್ಗಡೆ ಬರಬೇಕು ಅಂದ್ರೆ ಹೆಸರುಗಳನ್ನು ಬರ್ದಿರ್ತೀವಿ ಮೇಲ್ಗಡೆ ರಾಜು ರವಿ ಅಂತಿರ್ತಾನೆ ಸೀರಿಯಲ್ ವೈಸ್ ಎ ಬಿ ಸಿ ಡಿ ವೈಸ್ ಎ ಬಿ ಸಿ ಡಿ ವೈಸ್ ನ ಅಕ್ಷರಗಳನ್ನ ನೋಡಬೇಕಾಗಿತ್ತು ಅಂದ್ರೆ ನೀವೇನ್ ಮಾಡಬೇಕಾಗ್ತದೆ ಎಲ್ಲಿ ಹೋಗ್ಬೇಕು ಇಲ್ಲಿ ಪ್ಯಾರಾಗ್ರಾಫ್ಸ್ ಒಳಗಡೆ ಇಲ್ಲಿ ಎ ಅನ್ನೋದು ಕಾಣಿಸ್ತಿದೆಯಲ್ಲ ಈ ಸ್ಲಾಟ್ ಒಳಗಡೆ ಶಾರ್ಟ್ ಒಳಗೆ ಹೋಗಿ ನೀವೇನ್ ಮಾಡಬಹುದು ನಂಬರ್ಸ್ ಗಳನ್ನ ಈ ಪ್ಯಾರಾಗ್ರಾಫ್ಸ್ ಅಂತ ಇದೆ ಸೆಲೆಕ್ಟ್ ಮಾಡಿದೀವಿ ಟೆಕ್ಸ್ಟ್ ಅನ್ನೋದು ಇರುತ್ತಲ್ಲ ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ಅಪ್ಲೈ ಮಾಡಬಹುದು ಎ ಬಿ ಸಿ ಡಿ ಮೇಲೆ ಕನ್ಸಿಡರ್ ಆಗಿರುತ್ತೆ ತಿಳ್ತಾ ಇದ್ದೇನೆ ಹೇಳೋದ ಈ ರೀತಿಯಾಗಿ ನಾವೇನ್ ಮಾಡಬಹುದು ಇಲ್ಲಿಂದ ನೋ ಹೆಡರ್ ರೋ ಅಂತ ಇರುತ್ತೆ ಹೆಡರ್ ರೋ ಅಂತ ನೀವು ಅಪ್ಲೈ ಮಾಡಿದ್ರೆ ಇಲ್ಲಿನೂ ಕೂಡ ಈ ರೀತಿಯಾಗಿ ಹೆಡರ್ ಒಳಗೆ ಕೂಡ ಇತ್ತು ಅಂದ್ರೆ ಚೇಂಜಸ್ ಆಗಿರುತ್ತೆ ಗೊತ್ತಾಗ್ತಿದೆ ಮತ್ತೆ ಕ್ಲಿಯರ್ ಫಾರ್ಮ್ಯಾಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಏನು ಉಪಯೋಗ ಆಗೋದಿಲ್ಲ ಯಾಕಂದ್ರೆ ನಾವು ಆಲ್ರೆಡಿ ಅದನ್ನ ಬದಲಾವಣೆಯನ್ನ ಮಾಡಿದೀವಿ ಅಂತ ಹೇಳ್ಕೊಡ್ತದೆ ಅದು ವಾಪಸ್ ಬತ್ತಾ ಎಂ ಲಿಂದ ಬತ್ ನೋಡಿ ಇದನ್ನೇ ನೀವು ಸೆಲೆಕ್ಷನ್ ಮಾಡ್ಕೊಳ್ಳೋದು ತಿಳಿತಾ ಇದೆ ಅಲ್ಲ ಇದು ಹೆಂಗ್ ಗೊತ್ತಾಗ್ತದಲ್ಲ ಎ ಬಿ ಸಿ ಡಿ ಮೇಲೆ ಹೆಸರಿದ್ದು ಅಂದ್ರೆ ಸೀರಿಯಲ್ ವೈಸ್ ಎ ಬಿ ಸಿ ಡಿ ವೈಸ್ ತಗೋಬೇಕು ಎ ಬಿ ಸಿ ಡಿ ವೈಸ್ ಒಂದು ಲಿಸ್ಟ್ ಅನ್ನ ರೆಡಿ ಮಾಡಬೇಕಾಗಿತ್ತು ಅಂದ್ರೆ ಆ ಲಿಸ್ಟ್ ಅನ್ನ ನೀವೇನ್ ಮಾಡಬೇಕು ಈ ರೀತಿಯಾಗಿ ಸೆಲೆಕ್ಟ್ ಮಾಡ್ಕೊಂಡು ಎಲ್ಲಿ ಹೋಗಬೇಕು ಇಲ್ಲಿ ಇದರಲ್ಲಿ ಕಾಣಿಸ್ತಾ ಇದೆ ಓಕೆ ಈ ಸ್ಲಾಟ್ ಕಾಣಿಸ್ತಾ ಇದೆ ಎ ಜಡ್ಡ ಮತ್ತೆ ಎರೋ ಕೀಸ್ ಕಾಣಿಸ್ತಿದೆಯಲ್ಲ ಅದರ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ಓಕೆ ಮಾಡಿದಾಗ ಇಲ್ಲಿ ಏನಾಗಿರುತ್ತೆ ಫಸ್ಟ್ ಅಕ್ಷರ ಎ ಬರುತ್ತೆ ಅದಾದ್ಮೇಲೆ ಲಾಸ್ಟ್ ಗೆ ವೈ ಕೂಡ ಬಂದಿರ್ತದೆ ಈ ರೀತಿಯಾಗಿ ನಾವು ಅಕ್ಷರಗಳು ಎ ಬಿ ಸಿ ಡಿ ವೈಸ್ ಕೂಡ ಆಲ್ಫಾಬೆಟಿಕಲ್ ವೈಸ್ ಕೂಡ ಇಲ್ಲಿ ನೋಡಬಹುದು ಗೊತ್ತಾಗಿದೆ ಆ ಪ್ಯಾರಾಗ್ರಾಫ್ಸ್ ಒಳಗೆ ಯಾವ ರೀತಿಯಾಗಿ ಕೆಲಸ ಮಾಡಬಹುದು ಮತ್ತೆ ಯಾವ ರೀತಿಯಾಗಿ ಉಪಯೋಗಿಸ್ಕೋಬಹುದು ಅನ್ನೋದು ಕೂಡ ನಿಮಗೆ ಸಂಪೂರ್ಣವಾಗಿ ಗೊತ್ತಾಗಿದೆ ಅಂತ ಅನ್ಕೋತಾ ಇದೀನಿ ದಯವಿಟ್ಟು ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬಾರದು ಯಾಕಂದ್ರೆ ಲೈಕ್ ಮಾಡೋದರಿಂದ ನನಗೂ ಕೂಡ ಒಂದು ಸಂತೋಷ ಆಗುತ್ತೆ ಹಾಗಾಗಿ ಪ್ರತಿಯೊಂದು ವಿಡಿಯೋಸ್ಗಳನ್ನ ಸಂಪೂರ್ಣವಾಗಿ ನೋಡಬೇಕು ಅರ್ಧಪರ್ಧ ನೋಡಿದ್ರೆ ಏನು ಗೊತ್ತಾಗೋದಿಲ್ಲ ಪ್ರತಿದಿನನೂ ಕೂಡ ಒಂದು 10 ನಿಮಿಷ ಟೈಮ್ ತಗೊಂಡು ಈ ರೀತಿಯಾಗಿ ಸಂಪೂರ್ಣವಾದ ವಿಡಿಯೋಸ್ಗಳನ್ನು ಕೂಡ ನೋಡಿ ಒಂದು ವರ್ಷದ ಕಂಪ್ಯೂಟರ್ ಕೋರ್ಸ್ ಅನ್ನು ಸಂಪೂರ್ಣವಾಗಿ ಮನೆಯಲ್ಲೇ ಕೂತ್ಕೊಂಡು ಕಲಿಯಬಹುದು ಮುಂದೆ ಮೈಕ್ರೋಸಾಫ್ಟ್ ವರ್ಡ್ ಆದ್ಮೇಲೆ ಎಕ್ಸೆಲ್ ಪವರ್ ಪಾಯಿಂಟ್ ಫೋಟೋಶಾಪ್ ಟ್ಯಾಲಿ ಎಲ್ಲಾ ವಿಡಿಯೋಸ್ ಕೂಡ ಬರ್ತಾವ ಬಟ್ ಸಮಾಧಾನದಿಂದ ನೋಡಿದ್ರೆ ಎಲ್ಲಾ ಮನೆ ಕೂತು ಕಲ್ತು ಜಾಬ್ ಕೂಡ ಪಡಿತೀರಿ ಕೂಗ ಹೊಡೆದ ನೌಕರಿ ನೀವು ಮಾಡಬಹುದು ಗೊತ್ತಾಗ್ತದ ಮತ್ತೆ ಈ ತರ ಹಲವಾರು ವಿಡಿಯೋಸ್ಗಳನ್ನು ಮಾಡಿ ನಿಮ್ಮ ಮುಂದೆ ತರ್ತಾ ಇರ್ತೀನಿ ಪ್ರತಿಯೊಂದು ವಿಡಿಯೋಸ್ಗಳನ್ನು ನೋಡಿ ಇದೇ ರೀತಿಯಾಗಿ ಕಂಪ್ಯೂಟರ್ ಶಿಕ್ಷಣವನ್ನು ಕಲಿತಾ ಇರಿ ಕಲಿಸ್ಕೊಡ್ಲಿಕ್ಕೆ ನಾನು ರೆಡಿ ಇದ್ದೀನಿ ಒಂದು 2 ನಿಮಿಷ ಟೈಮ್ ಕೊಟ್ಟು ವಿಡಿಯೋ ನೋಡ್ಲಿಕ್ಕೆ ನೀವು ರೆಡಿ ಇರಬೇಕು ಮತ್ತೆ ಹಲವಾರು ವಿಡಿಯೋಸ್ಗಳನ್ನು ಪ್ರತಿದಿನ ನೋಡಬೇಕಾಗಿತ್ತು ಅಂದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಓಕೆನಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ನಮಸ್ಕಾರ ವಿಡಿಯೋ ನೋಡುವಂತ ಎಲ್ಲಾ ಆತ್ಮೀಯ ವೀಕ್ಷಕರಿಗೆ